ஹாய் எவ்ரி ஒன், வெல்கம் பேக் டு மை யூடியூப் சேனல். இவத்தின சி டி டாக்குமெண்ட் வெரிஃபிகேஷன் ಪ್ರಾರಂಭವಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೆನ್ಷನ್ ಇದ್ದರೆ, ಇನ್ನೊಂದು ಕಡೆ ಕೋರ್ಟ್ ಹಿಯರಿಂಗ್ ಕೂಡ ಇದೆ, ಅದರೂ ಕೂಡ ಟೆನ್ಷನ್ ಆಗಿದೆ. ಇವತ್ತು ಮಾನ್ಯ ನ್ಯಾಯಾಲಯವು ಅಧಿಕೃತ ಆದೇಶ ಕೊಡಿಸ್ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಡಿಸ್ಕಷನ್ ಏನಾಗುತ್ತೆ, ಡಿಸಿಷನ್ ಏನಾಗುತ್ತೆ ಅಂತ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಆ್ಯಸ್ ಯೂಶ್ವಲ್ ಹೊಸಬ್ದರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಷ್ಟಾದರೆ ಲೈಕ್ ನಾ ಮಾಡಿ. ಇಂದು ಮಧ್ಯಾಹ್ನ 2:00 ಕೋರ್ಟ್ ಹಿಯರಿಂಗ್ ಇದೆ. ಇನ್ನೂ ಕೂಡ ಯಾವುದೇ ರೀತಿ ಅಧಿಕೃತ ಆದೇಶ ಕೂಡ ಆಗಿಲ್ಲ. ನಮಗೆ ನಿಖರವಾಗಿ ಅರೌಂಡ್ 4 to 5, 4 ಗಂಟೆಯಿಂದ 5 ಗಂಟೆ ಆ ಟೈಮಲ್ಲಿ ನಮಗೆ ಒಂದು ಮಾಹಿತಿ ಗೊತ್ತಾಗುತ್ತೆ ಏನೇನಾಯಿತು ಅಂತ. ಈ ಹಿಂದೆ ನಿನ್ನೆ ನಡೆದ ಮಾಹಿತಿ ಕೊಡ್ತೀನಿ. ಮೊನ್ನೆ ಹಿಯರಿಂಗ್ 18 ಹಿಯರಿಂಗ್ ಆಯಿತು. ಅಲ್ಲಿ ಮಾನ್ಯ ಸರ್ಕಾರದವರು ಡಿಫೆಂಡ್ ಏನು ಮಾಡೋದು ಅಂದರೆ ಮನೆ ಸರ್ಕಾರ ಮತ್ತು ಕೆ ಲಯರ್ ಅವರು ಡಿಫೆಂಡ್ ಮಾಡಿದ್ರು, ಅಬ್ಜೆಕ್ಷನ್ ಹಾಕಿದ್ರು. ನಂತರ ಮಾನ್ಯ ನ್ಯಾಯಾಲಯವು ಮಾನ್ಯ ಕೋರ್ಟ್ ಅವರು 75 ಮತ್ತು 25 ಆ ರೀತಿ 75% ಬಂದ್ಬಿಟ್ಟು ಸಿ ಇ ಟಿ ಮ್ಯಾಕ್ಸ್, 25% ಬಂದ್ಬಿಟ್ಟು ಪಿ ಯು ಅಂಕಗಳನ್ನು ಕನ್ಸಿಡರ್ ಮಾಡಿ ಕೊಡಿ. ಇದರಿಂದ ಫ್ರೆಶರ್ಸ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗೂ ಎರಡೂ ಕೂಡ ಅನುಕೂಲ ಆಗುತ್ತೆ ಅಂತ ಮಾನ್ಯ ಕೋರ್ಟ್ ಅವರು ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರೆ, ಅಥವಾ ಸಲಹೆ ಅನ್ಬೋದು ಅಥವಾ ಒಂದು ಅಭಿಪ್ರಾಯ ಅನ್ಬೋದು. ಇವತ್ತು ಇದು ಹಿಯರಿಂಗ್ ನಡೀತಿದೆ. ಇವತ್ತು ಸರ್ಕಾರದವರು ಅದೇ ರೀತಿ ಕೆ ಅವರು ಅದೇ ರೀತಿ ಮಾನ್ಯ ರಿಪೀಟರ್ಸ್ ಪರ ಇರೋ ನ್ಯಾಯಾಲಯ ಅಥವಾ ಸರಿ ಮಾನ್ಯ ರಿಪೀಟರ್ಸ್ ಪರ ಇರೋ ಲಾಯರ್ ಅವರು ಏನು ಹೇಳಿಕೆ ಕೊಡ್ತಾರೆ ಅಂತ ಇವತ್ತು ಬಾಗಿರುತ್ತೆ. ಇನ್ ಕೇಸ್ ಅವರು ಮಾನ್ಯ ನ್ಯಾಯಾಲಯದ ಆದೇಶವನ್ನು ಒಪ್ಕೊಂಡ್ರೆ ನಿಮಗೆ 75-25 ಆಗುತ್ತೆ, ಮತ್ತೆ ರಿಸಲ್ಟ್ ಬರುವ ಸಾಧ್ಯತೆ ಇದೆ. ಅದನ್ನು ಒಪ್ಪಲಿಲ್ಲ ಅಂದರೆ ಮಾನ್ಯ ನ್ಯಾಯಾಲಯವೇ ಏನಾದರೂ ಒಂದು ಆದೇಶವನ್ನು ಹೊರಡಿಸಬೇಕಾಗುತ್ತೆ. ಇಲ್ಲೂ ಕೂಡ ಮತ್ತೆ ರಿಪೀಟರ್ಸ್ ಪರ ಇರೋ ಲಾಯರ್ಗಳು ಕೂಡ ಡಿಮ್ಯಾಂಡ್ ಮಾಡ್ಬೋದು, ಈ ರೀತಿ ಎಲ್ಲ ವಿದ್ಯಾರ್ಥಿಗಳು ಒಂದೇ ಮಾಡಿ ಅಂತ, 75-25 ಮಾಡಿ ಅಂತ. ಸರ್ಕಾರದವರು ಒಪ್ತಾ ಇರ್ಬೋದು, ಕೋರ್ಟ್ ಅವರು ಮಾನ್ಯ ನ್ಯಾಯಾಲಯವು ಆದೇಶ ಕೂಡ ಹೊರಡಿಸಬಹುದು. ಇಷ್ಟೆಲ್ಲ ಚಾನ್ಸಸ್ ಇರುತ್ತೆ. ದಯವಿಟ್ಟು ವಿದ್ಯಾರ್ಥಿಗಳು ವೆಯ್ಟ್ ಮಾಡಿ, ನಾನು ಹಿಯರಿಂಗ್ ಆದ ನಂತರ ಏನು ಅಪ್ಡೇಟ್ ಬಂತು ಅಂತ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎವ್ರಿ ಒನ್. ಸಿಗೋಣ ಮುಂದಿನ